ಓದಿಸುರವರ ಸೌಭಾಗ್ಯವ. ಧನುಜ ದರ್ಪದಲ್ಲಿ ಚಂದ್ರಲೋಕವ, ಧನುಜ ದರ್ಪದಲ್ಲಿ ಚಂದ್ರಲೋಕವ ಭರಲಿ ಜಯಿಸುವೆ ಭೃಗುವಿನ ಬಲದಲ್ಲಿ. ಧನುಜ ದರ್ಪದಲ್ಲಿ ಚಂದ್ರಲೋಕವ ಭರಲಿ ಜಯಿಸುವೆ ಭೃಗುವಿನ ಬಲದಲ್ಲಿ. ಓದಿಸುರವರ ಸೌಭಾಗ್ಯವ ಭಗಿಸಿ ಮೆರೆಯುವೆನುದೇ ಓದಿಸುರವರ ಸೌಭಾಗ್ಯವ. ದುರದಿ ಮರ್ದಿಸಿ ಚಂದ್ರಲೋಕವ, ದುರದಿ ಮರ್ದಿಸಿ ಚಂದ್ರಲೋಕವ ದಗದಗಿಸಿ ಗುಡಿಗುಡಿಸಿ ಮೆರೆಯುವೆನು. ದುರದಿ ಮರ್ದಿಸಿ ಚಂದ್ರಲೋಕವ ದಗದಗಿಸಿ ಗುಡಿಗುಡಿಸಿ ಮೆರೆಯುವೆನುದೇ ಓದಿಸುರವರ ಸೌಭಾಗ್ಯವ. ದಗಿಸಿ ಮೆರೆಯುವೆನುದೇ ಓದಿಸುರವರ ಸೌಭಾಗ್ಯವ. ಸುರವರ ಸೌಭಾಗ್ಯವ, ಸುರವರ ಸೌಭಾಗ್ಯವ. ದಕ್ಷ ಬ್ರಹ್ಮನ ಹಲವಾರು ಸುತೆಯರಿಗೆಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ. ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಲಾಸಗಳನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹತ್ವಾಕಾಂಕ್ಷೆಯನ್ನು ಕೇವಲ ರೋಹಿಣಿ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈ ಹಿಡಿದ ಸತಿಯರಿಗೆ ವಂಚಿಸಿದ ವಂಚಕ. ಚೇಲುವಾಂತ ಚಂದ್ರಮನ ಕಿರಣಗಳೆಂದು ಒಂದೊಂದಾಗಿ ಹಾರಾಡುತ್ತಿರುವುದ ಖಗೋಳ ನಕ್ಷೆಯ ಮೇಲೆ ಚಂದ್ರಮನ ಪರಿಭವದ ರಾಷ್ಟ್ರಧ್ವಜ ಟಿಪ್ಪಣಿಯನ್ನು ಓದಿ ಕೂಗುತ್ತಿರುವುದ ದಕ್ಷ ಬ್ರಹ್ಮನ ದಾವಾಗ್ನಿಯ ಟೋಪ. ಹೋಗು ಹೋಗು, ನಿನ್ನ ಸುಂದರವಾದ ಶರೀರವನ್ನು ಸಮಾಧಿಯಲ್ಲಿ ಹೂದಿಟ್ಟು ನಲಿದಾಡಲೆಂದು ಬೇತಾಳಂಗಳು, ನಲಿದಾಡಲೆಂದು ಬೇತಾಳಂಗಳು. ಹಿಂಬಾಲಿಸುತ್ತಿದ್ದ ಜಾಲಬ್ರಹ್ಮನೆಯಲ್ಲಿ ಅದು ಬರುತ್ತಿರುವನು. ದಕ್ಷ ಬ್ರಹ್ಮನಾದ ಅಂತರಂಗದ ರಾಯಭಾರಿಯಾದ ಅದೊಂದು ಆಶ್ರಮದಲ್ಲಿ ಥಳವಾಯಿತು. ಥಳು ಮಾಡಬೇಡ. ಥಳಥಳಿಸುತ್ತಿದ್ದ ಸೀತಕಿರಣ ತನುವೆಂದು ಒಳಲಾಯಿತು. ಹೋಯ್ತಿನ್ನೇಕೆ ರೋಹಿಣಿಯ ಭಾಗ್ಯದ ರತ್ನವೆಂದು ಭೂಗರ್ಭದಲ್ಲಿ ಬೆಂದು ಹೊರಳಾಡುತ್ತಿದೆ. ನಲಿದಾಡುವ ಗಂಧರ್ವ ಪತಿಯಾದ ವಸುಂಧರ ಗತಿಯೇನು? ಅತಿಹಿತರಾದರ ಕ್ಷೇಮ. ಪದ್ಮದೇವಿಯ ಶೃಂಗಾರದಾಗ ನಕ್ಷತ್ರ ಮಂಡಲವು ಮೋಡಗಳಿಂದ ಬಿಡಪಟ್ಟರ ಪ್ರೇಮ. ಆ ಕ್ಷೇಮ ಮಂದಿರವನ್ನು ನೋಡಲು ನಾವೀಗಲೇ ಹೋಗೋಣ. ಪುರದಿ ಮರ್ದಿಸಿ ಚಂದ್ರಲೋಕವ ಭರದಿ ಜಯಿಸುವೆ ಭೃಗುವಿನ ಬಲದಲ್ಲಿ. ಧನುಜ ದರ್ಪದಲ್ಲಿ ಚಂದ್ರಲೋಕವ ಭರದಿ ಜಯಿಸುವೆ ಭೃಗುವಿನ ಬಲದಲ್ಲಿ. ಮದವ ಮರ್ದಿಸಿ ಚಂದ್ರಲೋಕವ, ಮರ್ದಿಸಿ ಚಂದ್ರಲೋಕವ ಗದಗದಗಿಸಿ ಗುಡಿಗುಡಿಸಿ ಮೆರೆಯುವೆ ಓದಿ ಸುರವರ ಸೌಭಾಗ್ಯವ, ಸುರವರ ಸೌಭಾಗ್ಯವ, ಸುರವರ ಸೌಭಾಗ್ಯವ.
ಕಾಮನ ಬಿಲ್ಲನು ಆಸುವೆನಲ್ಲೆ ನಿನ್ನ ಆದಿಗೆ ಪ್ರೇಮದ ದೇವಿ ಹೃದಯವ ಅರ್ಪಿ ಪೂಜೆಯ ಮಾಡುವೆ ಕಾಮನ ಬಿಲ್ಲನು ಆಸುವೆನಲ್ಲೆ ನಿನ್ನ ಆದಿಗೆ ಪ್ರೇಮದ ದೇವಿ ಹೃದಯವ ಅರ್ಪಿ ಪೂಜೆಯ ಮಾಡುವೆ ಅಂತರಂಗ ಸಖಿಯೇ ನನ್ ಒಲವಿನ ತಾರೆಯೇ ಅಂತರಂಗ ಸಖಿಯೇ ನನ್ ಒಲವಿನ ತಾರೆಯೇ ಕಾಯಿಸದೆ ಕಾಯಿಸದೆ ಬಾರೇ ನನ್ನನು ಕಾಯಿಸದೆ ಕಾಯಿಸದೆ ಬಾರೇ ನನ್ನನು ಓ ಪ್ರಿಯತಮೇ ಓಹೋ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನ ಒಲವಿನ ಅಪ್ಸರೆ ಏತಕ್ಕೆ ಈ ಕರೆ ನನ್ನ ಒಲವಿನ ಅಪ್ಸರೆ ಒಲವಿನಲ್ಲಿ ನನ್ನ ಒಲವಿನಲ್ಲಿ ಮನವೂ ಆಡಿದೆ ಒಲವಿನಲ್ಲಿ ಒಲವಿನಲ್ಲಿ ಮನವೂ ಆಡಿದೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಓಹೋ ಪ್ರಿಯತಮೇ ಪ್ರಿಯತಮೇ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖವು ಹಿಂದೇಗೆ ಹೇಮಂತ ಋತುವಿನ ತಾವರೆಯಂತೆ ಬಾಡಿರಲು ಕಾರಣವೇನು? ಪ್ರಾಣೇಶ್ವರ, ಇಂದೊಂದು ಸ್ವಪ್ನ ಇನ್ನೊಂದು ಅಶುಭ ಸೂಚಕ ಸ್ವಾಮಿ. ಆ ಶುಭ ಸೂಚನೆಗಾಗಿ ನಿಮ್ಮಂತ ರಮಣೀಯರು ಎಂದೆಂದಿಗೂ ಹಿಂದರಿಯಬಾರದು. ಇಂದಿಗೆ ಹೇಳಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ನೆನೆದರ ಕಿರಿಯ ಪತ್ನಿಯರು ತಡೆಗಟ್ಟುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು. ನೆನೆದರ ಕಿರಿಯ ಪತ್ನಿಯರು ನೆನೆದು ಬರಲಿ, ಪಾತಕವನ್ನು ತಡೆಗಟ್ಟುವುದು ಕಷ್ಟವಾಯಿತು ಚಂದ್ರಮನಿಗೆ. ಅದು ಚಂದ್ರಮನಂತೆ ಚಲಿಸಿ ಬರ್ತದ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಬಾರಿನ್ನ ಚೆಲುವೆ ಚೆಲುವೆ ಸೇರೆನ್ನ ಒಲವೇ ಈಗ ಒಂದು ಕ್ಷಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ್ತ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ್ತ ಬೇರ್ಯಾವ ನೋಟವ ತಾನೋಡದೆ ಬೇರ್ಯಾವ ನೋಟವ ತಾನೋಡದೆ ನಿನ್ನಂದವನ್ನೇ ನಾನೋಡುತ್ತಿರುವೆ ನಿನ್ನಂದವನ್ನೇ ನಾನೋಡುತ್ತಿರುವೆ ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಈಗ ಒಂದು ಕ್ಷಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಆ
ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೂಡದಿ ತಾನಾಚುತ್ತ ಬೇರ್ಯಾವ ನೋಟವ ತಾನೋಡಲೆ ಬೇರ್ಯಾವ ನೋಟವ ತಾನೋಡಲೆ ನಿನ್ನಂದವನ್ನೇ ನಾನೋಡಿದಾಗ ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಈಗ ಒಂದು ಕ್ಷಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಮೈ ಮನಸ್ಸು ಒಂದಾಗಿದೆ ಮೈ ಮನಸ್ಸು ಒಂದಾಗಿದೆ ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಗಿರುವೇಕೆ ಮಗಳೇ? ನಿಮ್ಮ ಮಗಳು ಒಂದು ಮುಗುಳು ಸಪ್ಪಳವನ್ನು ಕಂಡಳಂತೆ. ಅವಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ. ಸ್ವಪ್ನ ರಂಗದ ಬೀಡು ಕಳೆಗುಂದಿದನೆಂದು ಇಂದುವನು ಶೀತ ಕಿರಣಂಗಾಯ್ತನ್ನೇ ಸಾಪ. ಅಪ್ಪಾಜಿ, ಹಾಗಾದ್ರೆ ಆ ರೋಹಿಣಿ ಗತಿಯೇನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಉಳಿದ ತಂಗಿಯರ ಪಕ್ಕದಲ್ಲಿಲ್ಲವೇ? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡೂ ಎಡೆ ಮಾಡಿ ತಿಳಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆಯೇ ಇಲ್ಲವೇ? ಇಲ್ಲ ವಸುಂಧರ, ಇಲ್ಲ. ಮೇರುಗಿರಿ ಕೀಳಾಗಿ ಉಳಿದರು, ಸಪ್ತ ಸಾಗರಗಳು ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆ ಈಡೇರಿಸಲೇಬೇಕು. ಆದಿರಲಿ ವಸುಂಧರ, ನೀನಿಂದು ಕ್ಷೇಮವೇ? ಆಶೀರ್ವಾದ ಬಲದಿಂದ ನಾನಿನ್ನು ಸುಕ್ಷೇಮ. ಬಾಪು ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡೆಗಟ್ಟಲಾರೆ ಪಿತರ ಆಶೀರ್ವಾದ. ಆಶೀರ್ವಾದ ಬಾರೇಂದ್ರ ಬಾರೆ ಇಂದು ಮುಟ್ಟಿ ಎಣ್ಣೆಯ ಪ್ರಾಣ ಬಾರೆ ಪ್ರೇಮ ಬಾರೆ ಇಂದು ಮುಟ್ಟಿ ಎಣ್ಣೆಯ ಪ್ರಾಣ ಬಾರೆ ಪ್ರೇಮ ರಾಗಿಣಿ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಮಮ ಪ್ರೇಮ ಚೈತನ್ಯ ಬಾರೆ ಇಂದು ಮುಟಿ ಎಣ್ಣೆಯ ಪ್ರಾಣ ಸಖಿ ಬಾರೆ ಪ್ರೇಮ ರಾಗಿಣಿ ಸುರಕಿನ್ನರ ಲೋಕ ಕನ್ನಿಕೆ ನಾಚುವ ಬಿಂಕದ ಚೆಲುವೆ ನೀ ಭಿನ್ನಾಣಗಾತಿ ಸುರಕಿನ್ನರ ಲೋಕ ಕನ್ನಿಕೆ ನಾಚುವ ಬಿಂಕದ ಚೆಲುವೆ ನೀ ಭಿನ್ನಾಣಗಾತಿ ಕೋಟಿ ತಾರಗಳ ಮಿಂಚಿತು ಈ ಮಿಗಿಲು ಕೋಟಿ ತಾರಗಳ ಮಿಂಚಿತು ಈ ಮಿಗಿಲು ರಾಗವಾಗಿ ಆಡುನಿ ಪ್ರೇಮ ಸುತೆಯಳು ಈ ಮೌನ ಸುತೆಯಳು ರಾಗವಾಗಿ ಆಡುನಿ ಪ್ರೇಮ ಸುತೆಯಳು ಈ ಮೌನ ಸುತೆಯಳು ಬಾರೆ ಇಂದ್ರುಮುಖಿ ಎಣ್ಣೆಯ ಪ್ರಾಣ ಸಖಿ
ಪ್ರೇಮ ರಾಗಿಣಿ. ಪ್ರೇಮದ ಸೌರ್ಯವವ ಸೂಸುತ್ತ ನಿಂತವಳೆ, ನನ್ನೆಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಪ್ರೇಮದ ಸೌರ್ಯವವ ಸೂಸುತ್ತ ನಿಂತವಳೆ, ನನ್ನೆಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಕಾವ್ಯ ಕವನಗಳ ನಾಟ್ಯ ಗಮಕಗಳ, ಕಾವ್ಯ ನವನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ, ಓ ಚಂದಗಾತಿ. ಒಡತಿ ನೀನಲ್ಲವೇ ಅಂದಗಾತಿ, ಓ ಚಂದಗಾತಿ. ಬಾರೇ ಇಂದ್ರಮುಖಿ ಎನ್ನೆಯ ಪ್ರಾಣ ಸಖಿ, ಬಾರೇ ಪ್ರೇಮ ರಾಗಿಣಿ. ಸುಧಾರ ಕಲ್ಪನೆಯ ಚಿತ್ತಾರವು ನೀನು, ಮಮ ಪ್ರೇಮ ಚೈತನ್ಯ ನೀ. ಬಾರೇ ಇಂದುಮುಖಿ ಎನ್ನೆಯ ಪ್ರಾಣ ಸಖಿ, ಬಾರೇ ಪ್ರೇಮ ರಾಗಿಣಿ, ಬಾರೇ ಪ್ರೇಮ ರಾಗಿಣಿ. ಹೃದಯ ರಾಜನೇ ನಿಮಗೆ ಏನ ಹೇಳಲೇ. ಪ್ರಾಣೇಶ್ವರ ಪ್ರೇಮ ರಾಜನೇ ನಿಮಗೆ ಏನ ನೀಡಲೇ. ಹೃದಯ ರಾಜನೇ ಏನ ಹೇಳಲೇ. ಪ್ರೇಮ ರಾಜನೇ ನಿಮಗೆ ಏನ ನೀಡಲೇ. ಗಾನ ಸಾಮ್ರಾಜ್ಯದ ರಾಜನಿಗೆ ನಾದ ಸೌಂದರ್ಯದಿಂದ ಆಭರಣವೇ. ತಣಿಸಿದೆ ಕುಣಿಸಿದೆ ಹಾಡಿನಿಂದಲೇ. ತಣಿಸಿದೆ ಕುಣಿಸಿದೆ ಹಾಡಿನಿಂದಲೇ. ಹೃದಯ ರಾಜನೇ ನಿಮಗೆ ಏನ ಹೇಳಲೇ. ಕನ್ನತ ಬೀಸಿದ ಸುಮ ಬಾಣ, ಎದೆಯಲ್ಲಿ ತನ್ನ ಗಾನ. ಮನ್ನತ ಬೀಸಿದ ಸುಮ ಬಾಣ, ಎದೆಯಲ್ಲಿ ತನ್ನ ಗಾನ. ಆ ಪ್ರೇಮ ಸಸ್ಯಗಳಲ್ಲ ಮನದಲ್ಲಿ ವಿರಹದ ತನನ. ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಆನಂದ. ಪ್ರಾಣೇಶ್ವರ ಸ್ವಾಮಿ, ಈಗಲೂ ಸಂತೋಷವಾಗಲಿಲ್ಲ ಸ್ವಾಮಿ ನನಗೆ ಗೊತ್ತು ಪ್ರಾಣೇಶ್ವರ, ತಿಳಿತು. ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಆನಂದ. ಅದನ್ನಾರು ಹೇಳಿ ಪ್ರಾಣೇಶ್ವರ. ಓ ಹೃದಯ ರಾಜನೇ ನಿಮಗೆ ಏನ ಹೇಳಲೇ. ಪ್ರೇಮ ರಾಜನೇ ನಿಮಗೆ ಏನ ನೀಡಲೇ. ಸ್ವಾಮಿ ನನಗೇಕೋ ಬೇಸರವಾಗುತ್ತದೆ, ನಡಿ ಸ್ವಾಮಿ ಹೋಗೋಣ.
ಇಲ್ಲದಂತಾಯಿತು. ಪತಿಯಾದ ಚಂದ್ರನಿಗೆ ಶಾಪವನ್ನಿಟ್ಟು ಸುಧೀರ ಬಿಡುವಿಕೆಯನ್ನೇ ನಿರಾಕರಿಸಿದನು. ಅವನಿಲ್ಲ ಚಂದ್ರಮನು ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಪ್ರೇಮ ಅದಾವ ದೀನ ಸ್ವರವ ಕೇಳಿ ಬರುತ್ತಿರುವುದು. ನನ್ನ ಪತಿಯು ತನಗಾದ ಅಮಗಳನ್ನು ಕುರಿತು ಹಾಡುತ್ತಾ ಬರುತ್ತಿದ್ದಾನೆ. ಚಂದ್ರಮ ಚಂದ್ರಮ ವನಿತಾ ಪ್ರೇಮ ಮನಕ್ಕೆ ಹಿತವೋ ವನಿತಾ ಪ್ರೇಮ ಮನಕ್ಕೆ ಹಿತವೋ ಮನದ ಸರಸವೇ ಮದನನ ಸವರದು ಮನದ ಸರಸವೇ ಮದನನ ಸವರದು ವನಿತಾ ಪ್ರೇಮ ಮನಕ್ಕೆ ಹಿತವೋ ತನುವಿನ ಚೆಲುವುದು ನರಕಾಯಾತನೆ ಶಿವನೇ ದೇವಾ ತನುವಿನ ಚೆಲುವುದು ನರಕಾಯಾತನೆ ಕೇಸರಾಸಿಯು ಯಮನ ಪಾಸವೇ ಕೇಸರಾಸಿಯು ಯಮನ ಪಾಸವೇ ವನಿತಾ ಪ್ರೇಮ ಮನಕ್ಕೆ ಹಿತವೋ ಕೊಳಚೆ ನೀರಿನ ಮಲಿನದ ಬೀಡು ಶಿವನೇ ಶಿವನೇ ಕೊಳಚೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿವು ಬಯಲಿನ ಬಾಳು ಅಳಲಿನ ಸುಳಿವು ಬಯಲಿನ ಬಾಳು ವನಿತಾ ಪ್ರೇಮ ಮನಕ್ಕೆ ಹಿತವೋ ಮನದ ಸರಸವೇ ಮದನನ ಸವರದು ಮನದ ಸರಸವೇ ಮದನನ ಸವರದು ವನಿತಾ ಪ್ರೇಮ ಮನಕ್ಕೆ ಹಿತವೋ ವನಿತಾ ಸಕಲ ಗ್ರಹ ರಾಜ ತಾರೆಗಳಿಗೆ ರಾಜನಾಗಿ ನಿಕೋ ರಕ್ಕಸಿಯ
ಖಗೋಳ ಚಕ್ರವರ್ತಿಯ ನಿಕೋರಕ್ಕಸಿಯಾಗಿ ಶಿರೋಭೂಷಣನಾಗಿ ನಿಸಾಪತ್ತಿನ ಹೆಸರಾದಂತ ನನಗೆ ನನ್ನ ಧರ್ಮ ಪತ್ನಿ ಚಂದ್ರಲೋಕ ಸೌಭಾಗ್ಯ ದೇವತೆ ನಕ್ಷತ್ರ ಮಂಡಲ ರಾಣಿ ಆ ರೋಹಿಣಾಸತಿಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ ಅಮಂಗಳ ನವ ಬ್ರಹ್ಮನಾಯಕ ಬ್ರಹ್ಮಾಂಡ ಪವಿತ್ರ ಪೂಜ್ಯನಾದ ಆ ರೋಹಿಣಾಪಿತ ದಕ್ಷ ದೇವನಿಂದ ಅಮಂಗಳ ಅಮಂಗಳ. ನಿಮ್ಮ ಅಮಂಗಳಕ್ಕೆ ನನ್ನ ಪಿತನಲ್ಲ ಕಾರಣ. ನಿಮ್ಮ ಅಮಂಗಳ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆತಿರುವ ದೌರ್ಭಾಗ್ಯನು ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪರಿಸಿದ ರೋಹಿಣಾಪಿತ ದಕ್ಷ ದೇವ. ಚಂದ್ರಮ ಸುರಂಗದಿಂದ ಹೊರಹೊಮ್ಮುತ್ತಿರುವ ಅಗ್ನಿ ಜ್ವಾಲೆಯಂತೆ ನೀಡು ನೋಟದಿಂದ ನನ್ನನ್ನೇ ನೋಡ್ತಿದ್ದ ನಿಮಗಾಯಿತಿ ದುರ್ದೋಷ ನನ್ನಿಂದ. ಕವಿ ಕತ್ತಲೆಯು ಕವಿ ನೋಡ್ತಿದ್ದ ದಿಕ್ಕುಗಳನ್ನು ಅದೇ ಆ ದಕ್ಷ ದೇವನಿಂದ ಉಂಟಾದ ಬಲಹೀನತ್ವ. ಹದಿರಲ್ಲಿ ನೀನಾರು ನನಗಾಗಿ ಮರುಗುತ್ತಿರುವ ಪೈಚಾತವೋ ಅಥವಾ ಧೂಮದೇವಿಯೋ? ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಚಾಚು ನನ್ನ ದೇವನ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿದ ಧೂಮದೇವಿಯು ಈ ಚಂದ್ರಮನ ಧರ್ಮಪತ್ನಿಯಾದ ರೋಹಿಣಿಯೇ ನಾನು. ರೋಹಿಣ ಹೀಗಾದೆ ರಂಭಾದ ಅಪ್ಸರಿಯರ ಧಿಕ್ಕರಿಸುತ್ತಿದ್ದ ನೀನೇ ಹೀಗಾದೆ. ನಿರದ ಸುರ ಗಂಧರ್ವ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತಗಳಿಂದ ಆ ದೇವಗುರು ಅಂಗಿರಸದ ಪವಿತ್ರ ವಾಸದಿಂದ ನಿನ್ನನ್ನು ಕೈ ಹಿಡಿದು ನನಗೆ ಪರಿಭವ. ಇದಕ್ಕೆಲ್ಲ ನಾನೇ ಕಾರಣ. ಹುಟ್ಟುವಾಗ ನನಗೆ ಈಕೆ ಸುಂದರ ರೂಪವನ್ನು ಸೃಷ್ಟಿಸಿದನು ಆ ಬ್ರಹ್ಮನು. ನನ್ನಲ್ಲಿರುವ ಪ್ರೇಮವು ನಿಮಗೆ ಸಾಕ್ಷಿತವಾದ ದೈವವಾಗಿರುವುದು. ಪ್ರೇಮ ಪ್ರೇಮ ಆಳು ಪ್ರೇಮವೇ ಬಂದ ಬದಲಾವಣೆಗಳನ್ನು ಹಿಮ್ಮುಗೊಳಿಸಿ ಸುರದೈವರ ಪ್ರಾಣಿಗಳನ್ನಾಗಿ ಮುಖ ಪ್ರಾಣಿಯನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಚಂದ್ರಮ ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಬಂದಿರುವ ಅಂದನ ಮೇಲೆ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನೇ ಮಾಡುವುದೇ ಹಾಳು ಪ್ರೇಮ. ಸೌಗಂಧ ಸೌಭ್ಯದ ಉಂಟಾದ ಮನ್ಮಥ ಸಳಿವನ್ನು ಸುಂಬರ ರೂಪ ವಿಕಾರಗೊಳಿಸುವುದೇ ಹಾಳು ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನು ನಿನ್ನ ಪ್ರೇಮನಾಥ, ನಾನು ಅನಾಥ. ಇಲ್ಲ ಇಲ್ಲ, ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಆ ಸೂರ್ಯನ ಪ್ರೇಮ. ನಮಗಿಲ್ಲವಿ ಚಂದ್ರಮ ದಾಂಪತ್ಯ ಪ್ರೇಮ. ಮರುಗೊಳಿಸಿ ಬೆಳೆದ ಪ್ರೇಮವನ್ನು ಪ್ರೇಮವನ್ನು ಭಿಕ್ಷಪದ ಒತ್ತುಕೊಂಡು ಭಿಕ್ಷುಕಿ ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣು ಗೊಂಬೆಗಳು ಪ್ರೇಮದಿಂದ ಹಾಳಾಗದಿರಿ ಸುರಗಂಧರ್ವರ ಕೋಟೆಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣು ಗೂಡುವುದು ಹಾಳು ಜನ್ಮ. ನಿನ್ನ ಕೋಮಲ ವಾಸನೆಯನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯ ಉಷ್ಟ್ರ ಪಕ್ಷಿ ಮಧ್ಯದಲ್ಲಿ ಸಿಲುಕಿದ ಉಷ್ಟ್ರ ಪಕ್ಷಿಯಂತೆ ಅವರ ಪಾಷಾಣದಿಂದ ಮೂಸಕರಂತೆ ಹಾಳಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಡು ದಸಗೆಟ್ಟಿ ಅಂಬಲಿಸಿ ಬಯಲಿನಲ್ಲಿ ನೋಡಿ ಬೊಗಳುವ ನಾಯಿಯ ಬಾಡು. ಚೆಲುವೆಯಿಂದ ಅಂತ ಮಾನವೀಯ ಶರೀರವು ಮಾಂಸಖಂಡಗಳ ಮನೆ ಆಗಿರುವುದು. ಮಾನಿನ್ಯ ಕುಚಗಳು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ಇದು ಕೇಸರಾಶಿಯೇ ಯಮನ ಪಾಸವೆಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸ ಸಿಲುಕಿದ ನರಿಗೆ ನಾಲಿಗೆಯಂತೆ ಅವರ ಬಾಳುವ ಹಾಳಾಗುವುದು. ಯೋಚಿಸಬೇಡ ಪ್ರೇಮದೇವ, ಮಮತೆಯಿಂದ ನೀ ನೋಡು. ಸೆರಗೊಡ್ಡಿ ಬೇಡುವೆನು ಸೆರಗಿನ ಮನೆಯಲ್ಲಿ ಆ ನಿನ್ನ ಪ್ರೇಮವನ್ನು. ಇದು ಸೆರಗಿನ ಮನೆಯಲ್ಲ, ಇದೊಂದು ಪ್ರೇಮ ದೇವತೆ ಮುತ್ತಿ ದೇವ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮ ಮುತ್ತಿ ದೇವತೆ. ದಾರಿಯನ್ನು ಬಿಡು. ನನ್ನ ಪೂಜಿತ ನನ್ನ ಮೃತ್ಯುಂಜಯನ್ನು ಮೊರೆ ಎತ್ತಿ ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಹಾದೇವ. ದಾರಿಯನ್ನು ಬಿಡು, ದಾರಿ